ಶುದ್ಧ ಜಲ ಸ್ವಚ್ಛ ನೆಲ ಆರೋಗ್ಯವಾಗಿರಲಿ ಜೀವ ಸಂಕುಲ. ಶುದ್ಧ ಜಲ ಸ್ವಚ್ಛ ನೆಲ ಆರೋಗ್ಯವಾಗಿರಲಿ ಜೀವ ಸಂಕುಲ ಬಾನುಲಿ ಸರಣಿ ಕಾರ್ಯಕ್ರಮ. ಇದು ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಪ್ರಾಯೋಜಕತ್ವದಲ್ಲಿ ಸರಣಿ ಕಾರ್ಯಕ್ರಮ. ಆರೋಗ್ಯವಾಗಿರಲಿ ಜೀವ ಸಂಕುಲ, ಆರೋಗ್ಯವಾಗಿರಲಿ ಜೀವ ಸಂಕುಲ. ಪರಿಸರ ಕುರಿತು ಯಕ್ಷಗಾನ ಗೀತರೂಪಕ ಪರಿಸರೋಪಾಖ್ಯಾನ. ಪ್ರಸ್ತುತಿ ರಾಮ್ ಯಲ್ಲಂಗಳ ಮತ್ತು ಬಳಗ. ಇದರಲ್ಲಿ ಭಾಗವತಿಗೆ ರವಿಶಂಕರ್ ಮಧೂರು, ಚೆಂಡೆ ನಟರಾಜ ಕಲ್ಲೂರಾಯ ಮಧೂರು, ಮದ್ದಳೆ ಸುದರ್ಶನ ಕಲ್ಲೂರಾಯ ಮಧೂರು. ಪ್ರಸಂಗ ರಚನೆ ಮತ್ತು ಪಾತ್ರ ನಿರ್ವಹಣೆ ರಾಮ್ ಯಲ್ಲಂಗಳ, ಧ್ವನಿ ಮುದ್ರಣ ಸುದರ್ಶನ ಕಲ್ಲೂರಾಯ ಮಧೂರು. ಶ್ರೀ ದುರ್ಗಾಂಬಿಕೆಯ ಬಲಗೊಂಡು ಭಕ್ತಿಯೋಳಂಬಿಕಾ ಸುತ ವಿಘ್ನರಾಜನ ಪಿರಿದು ಸಂಸ್ತುತಿಸಿ ಅಂಬುನಿಧಿಯ ಆತ್ಮಜಗೆ ಕೈ ಮುಗಿದಂಬುಜಾಸನವಾಣಿಯರ ಪಾದಾಂಬುಜಕ್ಕೆ ಪೊಡಪಡುತ್ತ ವರ್ಣಿಪಿದಿ ಕಥಾಮೃತವ. ಸೊಗಸಿರಿ ಮೈದಾಳಿದಂತೆ ನಾ ಪರಿಸರ ಮಾತೆ ಸೊಗಸಿರಿ ಮೈದಾಳಿದಂತೆ ನಾ ಪರಿಸರ ಮಾತೆ ಸೊಬಗಿನ ಗಣಿಯಾಗಿ ನಿಂತೆ ಪರಿಸರ ಮಾತೆ ಸೊಬಗಿನ ಗಣಿಯಾಗಿ ನಿಂತೆ ಹಸಿರುಡೆ ಉಡುತ್ತಲಿ ಹೂ ಮುಡಿಗಿಡುತ್ತಲಿ ಉಸಿರನು ತುಂಬುತ್ತ ಜಗ ಜನಮನದಲ್ಲಿ ಹಸಿರುಡೆ ಉಡುತ್ತಲಿ ಹೂ ಮುಡಿಗಿಡುತ್ತಲಿ ಉಸಿರನು ತುಂಬುತ್ತ ಜಗ ಜನಮನದಲ್ಲಿ ಸೊಗಸಿರಿ ಮೈದಾಳಿದಂತೆ ನಾ ಪರಿಸರ ಮಾತೆ ಮಾಮರ ತುದಿಗಲಿ ಪಂಚಮ ಸ್ವರದಲ್ಲಿ ಮಾಮರ ತುದಿಗಲಿ
ಕರಿಗೆದರುತ್ತಲೇ ಜಾಗರವಾಡಿಗುವುದು. ಮಾಮರ ತುದಿಯಲ್ಲಿ ಪಂಚಮ ಸ್ವರದಲ್ಲಿ ಕೋಗಿಲೆ ಕೂಗಿಗುವುದು. ಗಿರಿನ ವಿರಗುತ್ತ ಗರಿಗೆದರುತ್ತಲೇ ಜಾಗರವಾಗಿರುವುದು. ಗಿರಿಗೆದೆ ಮುಚ್ಚುವ ದಾವಟಿ ಎಂದರಿಗೆ ಗಿರಿಗೆದೆ ಮುಚ್ಚುವ ದಾವಣಿ ಎಂದರಿಗೆ ತೊರೆಯದು ಹರಿದಿಗುವುದು. ಜುಳು ಜುಳು ತೊರೆಯದು ಹರಿದಿಗುವುದು. ಬೆಟ್ಟವ ತಿಳಿಯುತ್ತ ಬಯಲನು ದಾಟುತ್ತ ಬೆಟ್ಟವ ತಿಳಿಯುತ್ತ ಬಯಲನು ದಾಟುತ್ತ ಕಡಲೆಡೆ ಕೋಡಿಗುವುದು. ಬೆಟ್ಟವ ತಿಳಿಯುತ್ತ ಬಯಲನು ದಾಟುತ್ತ ಕಡಲೆಡೆ ಕೋಡಿಗುವುದು. ಸೊಗಸಿರಿ ಮೈದಾರಿದಂತೆ ನಾ ಪರಿಸರ ಮಾತೆಗೆ ಸೊಬಗಿನ ಗಡಿಯಾಗಿ ಸೊಗಸಿರಿ ಮೈದಾಳಿದಂತಿರುವ ನಾನು ಪ್ರಕೃತಿ ಮಾತೆ, ಕವಿಮನ ಕೊಂಡಾಡುವಂತೆ ಸೊಬಗಿನ ಗಣಿಯಾಗಿ ನಿಂತ ಪರಿಸರ ಮಾತೆ. ಹಸಿರುಡೆ ಉಟ್ಟು ಹೂ ಮುಡಿಗಿಟ್ಟು ಜಗದ ಜೀವಜಾಲಕ್ಕೆ ಉಸಿರು ತುಂಬುವಾಕೆ ನಾನು. ದೇವವೇ ಭುವಿಗೆ ಇಳಿದಂತಿರುವ ಚೆಲುವು ನನ್ನದು. ಇದು ಬರೀ ಪ್ರವರವಲ್ಲ, ಅದು ಮಾಮರದ ತುದಿಯಲ್ಲಿ ಪಂಚಮ ಸ್ವರದಲ್ಲಿ ಕುಹು ಕುಹು ಕೂಗುತ್ತಿದೆ ಕೋಗಿಲೆ. ಗರಿಗೆದರಿ ಜಾಗರವಾಡುತ್ತಿದೆ ಗಿರಿ ನವಿಲು. ಸಮುದ್ರವಸನೆ ದೇವಿ ಪರ್ವತ ಸ್ತನ ಮಂಡಲೆ ಎಂಬುದಾಗಿ ಜನ ಸ್ತುತಿಸುವುದುಂಟು. ಹರಿವ ತೊರೆಗಳೋ ನನ್ನ ಎದೆ ಮುಚ್ಚುವ ಸೆರಗೋ ಎಂಬಂತೆ ಕಂಗೊಳಿಸುತ್ತಿದೆ. ಹೀಗೆಂದು ಕವಿಗಡನ ಬಾಯಿ ತುಂಬ ಬಣ್ಣಿಸುವುದಿದೆ. ಆದರೀಗ ಕಾಲ ಬದಲಾಗಿದೆ. ಕಾಲದೊಂದಿಗೆ ಪರಿಸರ ಪ್ರಕೃತಿಯೂ ಬದಲಾಗಿದೆ. ಅನಪೇಕ್ಷಿತ ಬದಲಾವಣೆಗಳನ್ನು ನೋಡಿದಾಗ ಯಾಕೋ ಮನಸ್ಸಿಗೆ ಏನೋ ದುಗುಡವಾಗುತ್ತಿದೆ. ನನ್ನ ಮನದ ದುಗುಡವನ್ನು ಯಾರಲ್ಲಿ ಹೇಳಲಿ? ಮನಸ್ಸಿನ ದುಗುಡವನ್ನಾರಲಿ ಹೇಳಲಿ. ಮನಸ್ಸಿನ ದುಗುಡವ ಆರಲಿ ಕೇಳಲಿ. ಈ ಮನುಜನ ಕಾಟವ ನಾರಲಿ ಕೇಳಲಿ. ಮನಸ್ಸಿನ ದುಗುಡವನಾರಲಿ ಕೇಳಲಿ. ಮನುಜನ ಕಾಟವನಾರಲಿ ಪೇಳಲಿ. ಮನುಜನ
ಸಂತತಿ ಮಿತಿಯೊಳಗಿರುತ್ತಿದೆ. ಮಡಿಲೋಳು ಮಕ್ಕಳು ಇರುವಂತಿದ್ದರು ಮನುಜನ ಸಂತತಿ ಮಿತಿಯೊಳಗಿರುತ್ತಿದೆ. ಮಡಿಲೋಳು ಮಕ್ಕಳು ಇರುವಂತಿದ್ದರು. ನೀರುತ ಬೆಳೆಯುತ್ತ ಮಾನವ ಸಂತತಿ ಮಾರಕವಾದುದು ಇಂಧನ ಮಡಿಲಿಗೆ. ನೀರುತ ಬೆಳೆಯುತ್ತ ಮಾನವ ಸಂತತಿ ಮಾರಕವಾದುದು ಇಂಧನ ಮಡಿಲಿಗೆ. ಮನಸ್ಸಿನ ದೂಡವತ್ತಾದಲ್ಲಿ ಕೇಳಲಿ. ಸೃಷ್ಟಿಯ ಕಿರೀಟವೆನಿಸಿರುವಾತ ಮಾನವ. ಆರಂಭದಲ್ಲಿ ಅಂತಹ ಮಾನವನ ಪುಟ್ಟ ಸಂಸಾರವೊಂದು ನನ್ನ ಮಡಿಲಲ್ಲಿ ಮನೆ ಮಾಡಿತ್ತು. ಮಿತಿಯೊಳಗಿದ್ದಷ್ಟು ಕಾಲ ಎಲ್ಲವೂ ಚೆನ್ನಾಗಿತ್ತು. ಆದರೆ ದಿನಗಳೆದಂತೆಲ್ಲ ಆ ಪುಟ್ಟ ಸಂಸಾರ ಬೆಳೆದು ದೊಡ್ಡದಾಯಿತು. ವಸತಿ ಸಮಸ್ಯೆಯನ್ನು ಹುಟ್ಟುಹಾಕಿತು. ಸ್ವಾರ್ಥಿ ಮಾನವ ಹೆತ್ತೊಡಲಿಗೆ ಕೊಡಲಿ ಇಕ್ಕತೊಡಗಿದ. ಕಾಡನ್ನು ಸವರಿದ. ಕಾಡನು ಸವರಿದನು ಮನುಜನು ಕಾಡನು ಸವರಿದನು. ಓ ಕಾಡನು ಸವರಿದನು ಮನುಜನು ಕಾಡನು ಸವರಿದನು. ಕಾಡನು ಸವರುದ ನಾಡನು ಕಟ್ಟುದ ಕಾಡನು ಸವರುದ ನಾಡನು ಕಟ್ಟುದ ಮನೆ ಮಠನೆನು ನೆಲೆಸಲು ಬಗೆದನು. ಕಾಡುಗಳೆಲ್ಲವೂ ಬೆಂಗಾಡಾದವು. ಕಾಡುಗಳೆಲ್ಲವೂ ಬೆಂಗಾಡಾದವು. ಕಟ್ಟಡಗಳೆಲ್ಲವೂ ತಲೆ ಎತ್ತಿದವು. ಖಗವಿಗ ಬದುಕದು ದುರ್ಭರವಾದುದು. ಪ್ರಕೃತಿಯ ತೋಲನ ತಪ್ಪಿದು ಕಡೆಗದು. ಕಾಡನು ಸವರಿದನು ಮನುಜನು ಕಾಡನು ಸವರಿದನು. ಓ ಮನೆ ನಿರ್ಮಾಣ, ಮಾರ್ಗ ನಿರ್ಮಾಣ, ಯಂತ್ರ ಸ್ಥಾವರ ಸ್ಥಾಪನೆ ಇತ್ಯಾದಿ ನೆವದಲ್ಲಿ ಮನುಜನು ಮರ ಗಿಡಗಳನ್ನು ಕಡಿದನು. ಪರಿಣಾಮವಾಗಿ ಅಪಾರ ಪ್ರಮಾಣದಲ್ಲಿ ಅರಣ್ಯನಾಶವಾಯಿತು. ಶತಮಾನಗಳ ಶ್ರಮದ ಫಲ ನೆಲಸಮವಾಯಿತು. ದಟ್ಟ ಕಾಡಿರಬೇಕಾದ ಜಾಗದಲ್ಲಿ ಕಟ್ಟಡಗಳ ಕಾಡು ತಲೆ ಎತ್ತಿ ಕಾಡು ಮಿಗಗಳಿಗೆ ವಾಸಕ್ಕೆ ಜಾಗವಿಲ್ಲದಂತಾಯಿತು. ತಾಪಮಾನ ಏರುವಂತಾಯಿತು. ಹವಾಮಾನದಲ್ಲಿ ವ್ಯತ್ಯಯ ಕಂಡುಬರುವಂತಾಯಿತು. ಇದರಿಂದ ವನದೇವತೆ ಮುನಿದಳು. ಮನುಜ ಕುಲವನ್ನು ಶಪಿಸಲು ಮುಂದಾದಳು. ಹೇ ಮನುಜ, ಇದೇನು ಮಾಡಿದೆ? ಏನಗೈದೆಯೋ ಮನುಜ ನಿಗಿದೇನಗೈದೆಯೋ. ಏನಗೈದೆಯೋ ಮನುಜ ನಿಗಿದೇನಗೈದೆಯೋ.
ಮನುಜ ನೀನೇನ ಗೈದೆಯೋ ನಿನ್ನ ಸ್ವಾರ್ಥಕ್ಕಾಗಿ ನೀ ಇದೇನ ಗೈದೆಯೋ ಕಾಡನೆಲ್ಲ ಕಡಿದು ಕಡಿದು ಪರಿದು ಗೈದೆಯೋ ಮಾಡಿದಂತ ತಪ್ಪಿಗಿಂದು ತಕ್ಕುದುನ್ನೆದೋ ಕಾಡನೆಲ್ಲ ಕಡಿದು ಕಡಿದು ಒಂದು ಗೈದೆಯೋ ಮಾಡಿದಂತ ತಪ್ಪಿಗಿಂದು ತಕ್ಕುದುನ್ನೆದೋ ಏನ ಗೈದೆಯೋ ಮನುಜ ಹೆತ್ತೊಡಲಿಗೆ ಕೊಡಲಿಕ್ಕಿದಾಗ ಅದನ್ನು ನೋಡಿಕೊಂಡು ವನದೇವಿ ಸುಮ್ಮನಿರುವಳೆ. ಒಲಿದರೆ ನಾರಿ ಮುನಿದರೆ ಮಾರಿ ಎಂಬಂತೆ ಆಕೆ ಮುನಿದು ಹೆಮ್ಮಾರಿಯಾದಳು. ಕಾಡು ಕಡಿದ ತಪ್ಪಿಗೆ ತಕ್ಕ ಶಾಸ್ತಿಯಾಗಲೆಂದು ಶಪಿಸಿದಳು. ತಾಯಿ ಮುನಿದು ಶಪಿಸಿದಳೆಂದ ಮೇಲೆ ಕೇಳಬೇಕೇ? ಹವಾಮಾನವೇ ಏರುಪೇರಾಯಿತು. ಹಿಂದೆಂದು ಕಂಡು ಕೇಳರಿಯದ ಮಳೆಯಾಯಿತು. ಮಳೆ ಬಂತು ನೆರೆ ಬಂತು ಮನೆ ಮಠವೆಲ್ಲ ಕೊಚ್ಚಿ ಹೋಯ್ತು. ಓ ಮಳೆ ಬಂತು ನೆರೆ ಬಂತು ಮನೆ ಮಠವೆಲ್ಲ ಕೊಚ್ಚಿ ಹೋಯ್ತು. ಮಳೆಯಾರ್ಪಟಗೆ ಸಿಡಿದ ಪರಗೆಗೆ ಅನುಕೂಲವೆಲ್ಲ ನಲುಗಿ ಹೋಯ್ತು. ಮಳೆಯಾರ್ಪಟಗೆ ಸಿಡಿಲ ಪರಗೆ ಅನುಕೂಲವೆಲ್ಲ ನಲುಗಿ ಹೋಯ್ತು. ಮಳೆ ಬಂತು ಮಳೆ ಬಂತು ಮನೆ ಮಠವೆಲ್ಲ ಕೊಚ್ಚಿ ಹೋಯ್ತು. ಮಳೆ ಬಂತು ಮಳೆ ಬಂತು ಪ್ರಕೃತಿಯಲ್ಲಿ ಏರುಪೇರು ಕಾಣಿಸಿಕೊಂಡ ಪರಿಣಾಮ ಸಕಾಲಕ್ಕೆ ಮಳೆಯಾಗುವುದೇ? ಅಕಾಲವೃಷ್ಟಿ, ಅತಿವೃಷ್ಟಿ ಇವೇ ಮುಂತಾದ ವಿಕೋಪಗಳು ಕಾಣಿಸಿಕೊಂಡವು. ಮಹಾಮಳೆ ಸುರಿದು ಮನೆ ಮಠಗಳು ಕೊಚ್ಚಿ ಹೋದವು. ಬೆಳೆದ ಬೆಳೆಗಳು ನೀರು ಪಾಲಾದವು. ಜನ ಕಂಡರಿಯದ ಪಾಡು ಕಂಡರು. ಒಂದೆಡೆ ಈ ಪರಿ ಅತಿವೃಷ್ಟಿಯಾದರೆ ಮಗದೊಂದೆಡೆ ಅನಾವೃಷ್ಟಿ. ಮಳೆಯಿಲ್ಲ. ಮಳೆಯಿಲ್ಲ ಬೆಳೆಯಿಲ್ಲ ಮಳೆ ಬೆಳೆ ಇಲ್ಲದೆ ಬದುಕಿಲ್ಲ. ಮಳೆಯಿಲ್ಲ ಬೆಳೆಯಿಲ್ಲ ಮಳೆ ಬೆಳೆ ಇಲ್ಲದೆ ಬದುಕಿಲ್ಲ. ಬಿರು ಬಿಸಿಲಿನಲ್ಲಿ ಬರಗಾಲದಲ್ಲಿ ಬದುಕು ದುರ್ಭರವಾದುದರ. ಮಳೆ ಬಂತು ಅತಿವೃಷ್ಟಿಯ ಅನುಭವ ಒಂದು ತೆರನಾದರೆ ಅನಾವೃಷ್ಟಿಯ ಅನುಭವ ಮಗದೊಂದು ತೆರ. ನೀರಿಗಾಗಿ ಮಳೆಯನ್ನೇ ನಂಬಿದವರು ಈ ಜನರು. ಮಳೆಯಿಲ್ಲದೆ ನೀರಿಲ್ಲ, ನೀರಿಲ್ಲದೆ ಬೆಳೆಯಿಲ್ಲ, ಬೆಳೆಯಿಲ್ಲದೆ ಉಣ್ಣಲು ಅನ್ನವಿಲ್ಲ, ದನ ಕರುಗಳಿಗೆ ಮೇವಿಲ್ಲ, ಕೆರೆ ಬಾವಿಗಳು ಬತ್ತಿ ಹೋದವು. ಬರಗಾಲದ ಬವಣೆಯಿಂದಾಗಿ ಬದುಕು ದುರ್ಭರವಾಯಿತು. ಜನ ಗುಳೆ ಹೋಗುವ ಪರಿಸ್ಥಿತಿ ನಿರ್ಮಾಣವಾಯಿತು. ಅಷ್ಟೇ ಅಲ್ಲ, ಈ ನಡುವೆ
ಗಾಯದ ಮೇಲೆ ಬರೆ ಎಳೆದಂತಾಯಿತು ಎಂಬಂತೆ ಪರಿಸರ ಮಾಲಿನ್ಯವೂ ದಿನದಿಂದ ದಿನಕ್ಕೆ ಬಿಗಡಾಯಿಸುತ್ತಾ ಹೋಯಿತು. ತಾನು ಈ ಪರಿಸರದ ಶಿಶು ಎಂಬುದನ್ನು ಮರೆತು ಈ ದುರುಳ ಏನು ಮಾಡಿದೆ ಗೊತ್ತೇ? ಪರಿಸರ ಕೆಡಿಸಿದನು. ಪರಿಸರವ ಕೆಡಿಸಿದನು, ಪರಿಪರಿಯ ಬಗೆಯಂತೆ. ಪರಿಸರಕ್ಕೆ ಮುಳುವಾದ ಮನುಜ ಪರಿಸರವ ಕೆಡಿಸಿದನು, ಪರಿಪರಿಯ ಬಗೆಯಲ್ಲಿ ಪರಿಸರಕ್ಕೆ ಮುಳುವಾದ ಮನುಜ. ಪರಿಸರವ ನೆಲ ಜಲವ ಕಲುಷಿತವಗೊಳಿಸುತ್ತಲೇ ಪರಿಸರದ ನೆಲ ಜಲವ ಕಲುಷಿತವಗೊಳಿಸುತ್ತಲೇ ಪರಿಸರದ ಮಾಶಕ್ಕೆ ಬಗೆದ ಪರಿಸರದ ನೆಲ ಜಲವ ಕಲುಷಿತವಗೊಳಿಸುತ್ತಲೇ ಪರಿಸರದ ನಾಶಕ್ಕೆ ಬಗೆದ ಪರಿಸರಕ್ಕೆ ಮುಳುವಾದ ಮನುಜ. ಎಲ್ಲಕ್ಕೂ ಪರಿಸರವನ್ನೇ ಅವಲಂಬಿಸಿರುವ ಮಾನವ ವಾಸ್ತವವನ್ನು ಮರೆತ, ಸ್ವಾರ್ಥ ಲೋಲ್ಪತೆಯಲ್ಲಿ ಮೈಮರೆತ, ಪರಿಸರವನ್ನು ಮನಬಂದಂತೆ ಬಳಸಿದ, ಇನ್ನಿಲ್ಲದಂತೆ ಕೆಡಿಸಿದ, ಬೀಡು ನಿರ್ಮಿಸುವ ನೆವದಲ್ಲಿ ಕಾಡು ಸವರಿದ, ಗಣಿಗಾರಿಕೆ ಹೆಸರಲ್ಲಿ ಭೂತಾಯ ಗರ್ಭವನ್ನೇ ಬಗೆದ, ತನಗೆ ಬೇಕಾದುದನ್ನು ನುಂಗಿದ, ಬೇಡವಾದುದನ್ನು ಎಲ್ಲೆಂದರಲ್ಲಿ ಉಗಿದ, ಸಮರ್ಪಕವಾಗಿ ತ್ಯಾಜ್ಯ ನಿರ್ವಹಣೆ ಮಾಡಲಾರದೆ ಹೋದ. ಪರಿಣಾಮವಾಗಿ ನೆಲ ಮಲಿನಗೊಂಡು ಭೂಮಾಲಿನ್ಯ ತಲೆದೋರಿತು, ಜಲ ಕಲುಷಿತಗೊಂಡು ಜಲಮಾಲಿನ್ಯ ತಲೆದೋರಿತು, ವಾಯು ಮಾಲಿನ್ಯವೋ ವಿಕೋಪಕ್ಕೆ ಹೋಯಿತು. ಜೀವನಂ ಜೀವನಾಧಾರಂ ಎನ್ನಲಾಗುತ್ತದೆ. ಆದರೆ ಅಂತಹ ಜೀವನಾಧಾರವಾಗಿರತಕ್ಕಂತಹ ನೀರಿನ ಮಹತ್ವವನ್ನು ಅರಿಯದ ಮಾನವನಿಂದಾಗಿ ನಾಡಿನಲ್ಲಿ ಅಲ್ಲಲ್ಲಿ ಆಗಿಂದಾಗೆ ನೀರಿಗಾಗಿ ಹಾಹಾಕಾರ ಕಂಡುಬರುವಂತಾಯಿತು. ಇಷ್ಟಾದರೂ ಇನ್ನೂ ಎಚ್ಚೆತ್ತುಕೊಳ್ಳದಿರೋ ನೋಡಿಯೂ ತೆಪ್ಪಗಿರುವುದೇ ತೆಪ್ಪಗಿರುವುದೇ ಇನ್ನು ಈ ಪರಿ ಶಬಿದ ಬಗೆದುಳು ಕೋಪಗೊಂಡು ಸೃಷ್ಟಿಗೆ ಕಿರೀಟವಂತೆ ಮಾನವ. ಈ ಸೃಷ್ಟಿಯನ್ನು ಉಳಿಸಿ ಬೆಳೆಸ್ತಕ್ಕವನು ಇವನು. ಆದರೆ ಈ ಸ್ವಾರ್ಥಿ ಮಾಡುತ್ತಿರುವುದಾದರೂ ಏನು? ಇಂಥವನನ್ನು ಸುಮ್ಮನೆ ಬಿಡಬೇಕೇ? ಇಂಥವನ ಸಂತತಿ ಉಳಿಯಬೇಕೇ ಎಂದು ಮನದಲ್ಲಿ ಕಥೆಯ ತಾಳುವುದು. ಅಂದು ಮನಜನ ಶಬಿದ ಬಗೆಯಲು ಒಂದು ವಾಣಿಯು ಕೇಳಿ ಬಂದುದು ಬಾನ ನುಡಿಯಂತೆ. ತಾಯೇ, ಮಾನವನು ಸೃಷ್ಟಿಯ ಕಿರೀಟವೆಂದು ನೀನೇ ಹೇಳಿದೆ. ಸೃಷ್ಟಿಯನ್ನು ಮುಂದುವರಿಸತಕ್ಕವನು ಆತನೇ ಎಂದು ನೀನು ಬಲ್ಲೆ. ಹೀಗಿರುವಾಗ ಹಿಂದು ಮುಂದು ನೋಡದೆ ಮನುಕುಲವನ್ನು ಶಪಿಸುವುದೇ? ಮನುಕುಲದ ಅಳಿವಿಗೆ ಹಾರೈಸುವುದೇ? ಹಾಗೊಂದು ವೇಳೆ ಮಾಡಿದಲ್ಲಿ ಈ ಸೃಷ್ಟಿ ಮುಂದುವರಿಯುವ ಬಗೆಯಾದರೂ ಹೇಗೆ? ಈ ಸೃಷ್ಟಿಯನ್ನು ಮುಂದುವರಿಸುವವರಾದರೂ ಯಾರು? ಕೋಪ ತಾಪ ಬದಿಗಿಟ್ಟು ಅವರಿಗೆ ತಿಳಿ ಹೇಳು, ಅವರನ್ನು ಪ್ರಜ್ಞಾವಂತರನ್ನಾಗಿ ಮಾಡು ಎಂಬ ನುಡಿಯನು ಕೇಳು ಕ್ಷಣ.
ಅಂಬುಜಾಕ್ಷಿಯು ಶಾಂತಳಾಗುತ್ತ ಅಂಬುಜಾಕ್ಷಿಯು ಶಾಂತಳಾಗುತ್ತ ತುಂಬು ಹೃದಯದಿ ತಿಳಿಯಬೇಳ್ದಳು ಮನುಜ ಸಂತತಿಗೆ ಅಶರೀರವಾಣಿಯೋ ಅಂತರ್ವಾಣಿಯೋ ಏನೋ ಒಂದು ಮೊಳಗಿತು. ನನ್ನ ಮನಸ್ಸಿಗೆ ಕವಿದ ಕ್ಲೇಶದ ಕಾರ್ಮೋಡವನ್ನು ಸರಿಸಿತು. ಕ್ಷಮೆಯ ಧರಿತ್ರಿ ಎಂಬಂತೆ ನಮ್ಮಂಥವರಿಗೆ ಕ್ಷಮೆಯೇ ಭೂಷಣ. ಮಕ್ಕಳು ತಪ್ಪು ಮಾಡುವುದು ಸಹಜ. ತಾಯಾದವಳು ಮನ್ನಿಸಿ ಮಕ್ಕಳು ಸರಿದಾರಿ ಹಿಡಿಯುವಂತೆ ಮಾಡುವುದು ಧರ್ಮ. ಅದು ಬಿಟ್ಟು ಶಪಿಸಲು ಮುಂದಾದರೆ ಹೇಗೆ? ಹರ ಮುನಿದರೆ ಪರ ಕಾಯುವನೇ? ಇಲ್ಲ, ಮುನಿಸು ಬದಿಗಿಟ್ಟು ಮನುಜ ಕುಲವನ್ನು ಮನ್ನಿಸಬೇಕಿದೆ. ಸ್ವಚ್ಛತೆ, ಸ್ವಚ್ಛ ಪರಿಸರದ ಬಗ್ಗೆ ತಿಳಿ ಹೇಳಬೇಕಿದೆ. ಹೇ ಮನುಜ, ಹೇ ಮನುಜ ಕೇಳಯ್ಯ ಕೇಳು ಮನುಜ ಸ್ವಚ್ಛತೆಯ ಕಾಯಯ್ಯ ಪರಿಸರವ ಉಳಿಸಯ್ಯ ಸ್ವಚ್ಛತೆಯ ಕಾಯಯ್ಯ ಪರಿಸರವ ಉಳಿಸಯ್ಯ ಎಚ್ಚೆತ್ತುಕೊಂಡಯ್ಯ ಇನ್ನಾದರೂ ನೀನು ಎಚ್ಚೆತ್ತುಕೊಳ್ಳದಿರೆ ಸ್ವಚ್ಛತೆಯ ಕಾಯದಿರೆ ಕಿಚ್ಚಿಟ್ಟುಕೊಂಡಂತೆ ಬದುಕಿಗೆ ಹೇ ಮನುಜ ಕೇಳಯ್ಯ ನೀನು ಮನುಜ ಮನುಜ ಹೇ ಮನುಜ, ನಾನು ಬೆಳೆದು ಮೈದುಂಬಿ ನಿಲ್ಲಬೇಕಾದರೆ ಶತಮಾನಗಳೇ ಬೇಕಾದವು. ನಾನು ಚೆನ್ನಾಗಿರುವಷ್ಟು ಕಾಲ ನಿನ್ನನ್ನು ಮಡಿಲಿಟ್ಟು ಮುದ್ದಿನಿಂದ ಬೆಳೆಸಿದೆ. ಖಗ ಮಿಗಗಳಿಗೆ ಆಸರೆಯಾದೆ. ಆದರೆ ಕಳೆದ ಕೆಲವೇ ವರ್ಷಗಳಲ್ಲಿ ನಿನ್ನ ಸ್ವಾರ್ಥಕ್ಕೆ ಕಾಡು ಬಲಿಯಾಗಿ ಕಾಡು ಪ್ರಾಣಿಗಳಿಗೆ ನೆಲೆಯಿಲ್ಲದಂತಾಯಿತು. ಜಲ ಮಲಿನಗೊಂಡು ಜಲಚರಗಳು ಅಳಿದು ಹೋದವು. ಒಂದು ನೆನಪಿಟ್ಟುಕೋ, ನಾನಿರುವಷ್ಟು ಕಾಲ ಮಾತ್ರ ನೀನಿರಬಲ್ಲೆ. ಈ ಜೀವಜಾಲ ಇರಬಲ್ಲುದು. ನಿನ್ನ ಸ್ವಾರ್ಥಕ್ಕೆ ನನ್ನನ್ನು ಬಲಿಕೊಟ್ಟು ನಿನಗೆ ನೀನೇ ಸಂಚಕಾರ ತಂದುಕೊಳ್ಳಬೇಡ. ನಿನ್ನ ಬದುಕಿಗೆ ಕೈಯಾರೆ ಕಿಚ್ಚಿಟ್ಟುಕೊಳ್ಳಬೇಡ. ಇನ್ನಾದರೂ ಎಚ್ಚೆತ್ತುಕೋ. ಈ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೋ. ಶುದ್ಧ ಜಲ, ಶುದ್ಧ ನೆಲ, ಆರೋಗ್ಯವಾಗಿರಲಿ ಜೀವ ಸಂಕುಲ. ಅದಕ್ಕೇನು ಮಾಡಬೇಕು ಗೊತ್ತಾ? ಮರಗಿಡ ನೆಡಬೇಕು. ಮರಗಿಡ ನೆಡಬೇಕು ಮನುಜ, ಮರಗಿಡ ನೆಡಬೇಕು ಮನುಜ. ಮರಗಿಡ ನೆಡಬೇಕು ಮನುಜ, ಮರಗಿಡ ನೆಡಬೇಕು. ಮರಗಿಡ ನೆಡುತ್ತಲೇ ಪರಿಸರ ಉಳಿದುದ, ಪರಿಸರದೊಂದಿಗೆ ನೀನುಳಿಬೇಕು. ಪ್ರತಿದಿನ ಪರಿಸರ ದಿನದೆಂದೆನುದಲಿ ಪರಿಸರ ಉಳಿಸುವ ಪಣ ತೊಡಬೇಕು. ನೆಲ ಜಲವೆಲ್ಲವ ಯಾವುದೇ ಕಾರಣ ಕಲಿಸದೆಗೊಳಿಸದೆ ಉಳಿಸಲು ಬೇಕು. ಸ್ವಚ್ಛತೆ ಕಾವುದು ಸಕಲರ ಧರ್ಮವು. ಸ್ವಚ್ಛತೆ ಕಾವುದು ಸಕಲರ ಧರ್ಮವು. ಸ್ವಾಸ್ಥ್ಯತೆ ಕಾಣಲು ಅದುರಗದ
ಮನುಜ. ಹೇ ಮನುಜ, ಅಳಿವಿನಂಚಿಗೆ ಬಂದಿರುವ ಈ ಪರಿಸರ ಮಾತೆಯ ಉಳಿವು ನಿನ್ನ ಕೈಲಿದೆ. ಪರಿಸರದ ಉಳಿವಿಗಾಗಿ ಮರಗಿಡ ನೆಟ್ಟು ಬೆಳೆಯಬೇಕಿದೆ. ಅದಕ್ಕೆ ವರ್ಷಕ್ಕೊಮ್ಮೆ ಬರುವ ವಿಶ್ವ ಪರಿಸರ ದಿನಕ್ಕಾಗಿ ಕಾಯಬೇಡ. ಪ್ರತಿದಿನವೂ ಪರಿಸರ ದಿನವೆಂದು ಬಗೆದು ವರ್ಷಪೂರ್ತಿ ಶುದ್ಧ ಗಾಳಿಗಾಗಿ ಮರಗಿಡ ನೆಟ್ಟು ಪೋಷಿಸಬೇಕು. ಶುದ್ಧ ನೀರಿಗಾಗಿ ಸ್ವಚ್ಛತೆಯನ್ನು ಕಾಯ್ದುಕೊಳ್ಳಬೇಕು. ಸ್ವಚ್ಛತೆಯಿಂದ ಮಾತ್ರವೇ ಸ್ವಸ್ಥ ಜೀವನ ಸಾಧ್ಯ. ಪ್ರಜೆಗಳೆಲ್ಲ ಪ್ರಜ್ಞಾವಂತರಾಗಬೇಕು. ಸ್ವಚ್ಛ ಪರಿಸರ ಕಾಯ್ದುಕೊಳ್ಳಬೇಕು. ಸರ್ವತ್ರ ಸ್ವಾಸ್ಥ್ಯ ಸಂಪದ ನೆಲೆಗೊಂಡು ಈ ಜಗ ಜನ ಮೃಗ ಪಕ್ಷಿಗಳಾದಿಯಾಗಿ ಸಕಲರಿಗೂ ಸನ್ಮಂಗಲವಾಗಲಿ. ಖಗಮಿಗವೆಂತದೆ ಜಗತ ಜೀವಕುಲ ಸೊಗಸಿರಿ ಸಂಪದ ಕಾಣುತ್ತಲಿದಲೆಗೆ ಜಗದೊಡೆಯನ ಅನುಗ್ರಹ ಬಲದಿಂದಲೇ ಜಗದ ಜನಕ್ಕೆ ಸನ್ಮಂಗಲವಾಗಲಿ. ಮಂಗಲಂ ಜಯ ಮಂಗಲಂ ಮಂಗಲಂ ನಿತ್ಯ ಮಂಗಲಂ ಮಂಗಲಂ. ಕಾಲೇ ವರ್ಷತು ಪರ್ಜನ್ಯಗ ಪೃಥ್ವೀ ಸಸ್ಯಶಾಲಿನಿ ದೇಶೋಯಂ ಕ್ಷೋಭರಹಿತ ಸಜ್ಜನಾಃ ಸಂತು ನಿರ್ಭಯ. ಆ ಪರಿಸರೋಪಾಖ್ಯಾನ, ಪರಿಸರ ಕುರಿತ ಯಕ್ಷಗೀತ ರೂಪಕ ಕೇಳಿದಿರಿ. ಪ್ರಸ್ತುತಪಡಿಸಿದವರು ರಾಮ್ ಯಲ್ಲಂಗಳ ಮತ್ತು ಬಳಗ. ಭಾಗವತರು ರವಿಶಂಕರ್ ಮಧೂರು, ಚೆಂಡೆ ನಟರಾಜ ಕಲ್ಲೂರಾಯ ಮಧೂರು, ಮದ್ದಳೆ ಸುದರ್ಶನ ಕಲ್ಲೂರಾಯ ಮಧೂರು. ಪ್ರಸಂಗ ರಚನೆ ಮತ್ತು ಪಾತ್ರ ನಿರ್ವಹಣೆ ರಾಮ್ ಯಲ್ಲಂಗಳ, ಧ್ವನಿಮುದ್ರಣ ಸುದರ್ಶನ ಕಲ್ಲೂರಾಯ ಮಧೂರು. ಇದು ಸರಣಿಯ 120ನೆಯ ಸಂಚಿಕೆ.